ನೋಡಲೇಬಾರದನ್ನ ಚಲನ. ಲೇ ಸಿಂಧು, ನಾನು ಕಡೆ ನಿನ್ನ ನಿರ್ಭಾಗ್ಯ ಪ್ರೇಮ್. ನೀನ್ ನನ್ನ ಪ್ರೇಮ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನನ್ನ ಪ್ರೇಮ್ ಫ್ಲೈಟ್ ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋಗ್ಬಿಟ್ರು. ಇಲ್ಲ ಸಿಂಧು, ಯಾವ ಆಕ್ಸಿಡೆಂಟು ಇಲ್ಲ. ಜನರ ಬಾಯಿ ಮಾತಿಗೆ ನಾನು ಸತ್ಯನೇ ವಿನ ಆ ಯಮನ ಅನುಗ್ರಹದಿಂದ ನಾನು ಇನ್ನು ಸತ್ತಿಲ್ಲ ಸಿಂಧು, ಸತ್ತಿಲ್ಲ. ಪ್ರೇಮ್, ಹಾಗಾದ್ರೆ ನಾನು ನಿನಗೆ ತುಂಬಾ ದೊಡ್ಡ ಮೋಸ ಮಾಡಿದೆ. ಈ ನಾನು ಮಾಡಿರೋ ಪಾಪಕ್ಕೆ ನನ್ನ ಕ್ಷಮಿಸೋದಕ್ಕೆ ಆ ದೇವರಿಂದ ಕೂಡ ಆಗೋದಿಲ್ಲ ಪ್ರೇಮ್, ಆಗೋದಿಲ್ಲ. ಕ್ಷಮಿಸುವಂತ ತಪ್ಪು ನೀನೇನು ಮಾಡಿದೀಯ ಸಿಂಧು? ದುಷ್ಟ ಜನರೊಡ್ಡಿದ್ದ ಮೋಸದ ಬಲೆ ನಮ್ಮ ಪ್ರೀತಿನ ಬಲಿ ತೆಗೆದುಕೊಂಡು ಬಿಡ್ತು ಸಿಂಧು, ಬಲಿ ತೆಗೆದುಕೊಂಡು ಬಿಡ್ತು. ಅಳ್ಬೇಡ ಪ್ರೇಮ್, ಅಳ್ಬೇಡ. ನೀನ್ ಕಣ್ಣೀರ್ ಹಾಕಿದ್ರೆ ಆ ಕಣ್ಣೀರನ್ನು ನೋಡಿ ಸಹಿಸುವಂತ ಶಕ್ತಿ ಖಂಡಿತವಾಗ್ಲೂ ನನಗಿಲ್ಲ ಪ್ರೇಮ್, ನನಗಿಲ್ಲ. ಸಿಂಧು, ಈ ಕಣ್ಣೀರು ನಿಲ್ಲಬೇಕೆಂಬ ಆಸೆ ನಿನಗಿದ್ದರೆ ಈ ಕ್ಷಣನೇ ನನ್ನನ್ನು ಮರೆತು ಬಿಡು. ಪ್ರೇಮ್, ಏನ್ ಹೇಳ್ತಾ ಇದೀಯ ನೀನು? ಹೌದು ಸಿಂಧು, ಪ್ರೀತಿ ವಿಶ್ವಾಸದಲ್ಲಿ ನನಗೆ ಕೊಂಚ ಕೊರತೆ ಆದರೂ ನಾನು ಸಹಿಸೋದಿಲ್ಲ. ಕೊನೆಗೂ ನೀವಿಬ್ಬರು ಚೆನ್ನಾಗಿರಬೇಕು. ಕೊನೆಗೊಂದು ದಿನ ನಾನು ನಿಮ್ಮ ಮಡಿಲಲ್ಲಿ ಆಯಾಗಿ ಸಾಯಬೇಕು. ನೋಡು ಪ್ರೇಮ್, ನೀನ್ ಈ ರೀತಿಯಲ್ಲಿ ನಡ್ಕೊಳ್ಳೋದು ಸರಿಯಲ್ಲ. ನೋಡಿ, ಆದಷ್ಟು ಬೇಗ ನೀವೊಂದು ಮದುವೆ ಆಗಿ ಈ ನಿಮ್ಮ ಬಂಟಿತನವನ್ನು ನೋಡಿ ಸಹಿಸುವಂತ ಶಕ್ತಿ ಖಂಡಿತವಾಗ್ಲೂ ನನಗಿಲ್ಲ. ಒಂಟೆ ನಾನ್ಯಾಕಾಗಲಿ ಒಂಟೆ? ಜೊತೆಯಲ್ಲಿದ್ದಾಳಲ್ಲ ಈ ನನ್ನ ಸ್ವೀಟಿ, ಈ ಒಳಗಿನ್ಯಾರು ಸರಿ ಸಾಟಿ? ನೀನೇ ಹೇಳು. ಪ್ರೇಮ್, ನೀನ್ ಇಂಥ ಕೀಳು ಮಟ್ಟ ಕೇಳ್ತೀಯ ಅಂತ ನನ್ನ ಕನಸು ಮನಸ್ಸಲ್ಲೂ ನಾನು ತಿಳ್ಕೊಂಡಿರ್ಲಿಲ್ಲ. ನೋಡು ಪ್ರೇಮ್, ದಯವಿಟ್ಟು ನನ್ನ ಮಾತನ್ನು ಕೇಳಿ. ಅದು ಬೆಂಕಿ ಇದ್ದ ಹಾಗೆ, ಅದನ್ನು ಮುಟ್ಟಿ ನೀವು ಸುಟ್ಟು ಹೋಗ್ಬಾರ್ದು. ಸಿಂಧು, ಅದನ್ನ ನನಗೆ ಕೊಟ್ಟು ಬಿಡು. ನೀನು ನನಗೆ ಮೋಸ ಮಾಡುತ್ತಿದ್ದೀಯಾ. ನನ್ನ ಹೃದಯದ ರಾಣಿನ ಕಿತ್ತುಕೊಳ್ಳುತ್ತಿದ್ಯಾ. ನಿನ್ನ ಕಾಲಿಡಿದು ಬೇಡವೇ, ನನಗೆ ಕೊಟ್ಟು ಬಿಡು. ಬೇಡ ಬೇಡ ಬೇಡ. ನೋಡೆ, ನೀನೇ ನನ್ನ ಸರ್ವಸ್ವ. ನೀನಿಲ್ದೆ ಹೋದ್ರೆ ನಾನು ಹುಚ್ಚನಾಗಿ ಬಿಡುತ್ತೇನೆ. ಪ್ರೇಮ್, ದಯವಿಟ್ಟು ನಿನ್ನ ಮಾತನ್ನ ಕೇಳಿ. ಅದು ಬೆಂಕಿ, ಅದರಿಂದ ನೀನು ಸುಟ್ಟು ಹೋಗ್ಬಾರ್ದು. ದಯವಿಟ್ಟು ನಮ್ಮ ಮನೆಗೆ ಬನ್ನಿ. ಇಲ್ಲ ಸಿಂಧು, ನಾನು ಎಲ್ಲಿಗೂ ಬರೋದಿಲ್ಲ. ನಿನ್ನ ಮನೆಯ ಮೆಟ್ಟಿಲು ತುಳಿಯ ಯೋಗ್ಯತೆ ನನಗಿಲ್ಲ. ಆ ಆಸೆ, ಆ ಸ್ನೇಹ ಜೀವಿಗೆ ಈ ನನ್ನ ದರಿದ್ರ ಮುಖನ ತೋರಿಸೋ ಧೈರ್ಯ ನನಗಿಲ್ಲ ಸಿಂಧು, ನನಗಿಲ್ಲ. ಬೇಡ ಪ್ರೇಮ್, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ದಯವಿಟ್ಟು ನನ್ನ ಮಾತನ್ನ ಕೇಳಿ ಪ್ರೇಮ್. ಇಲ್ಲ ಸಿಂಧು, ನೀನೇನೇ ಹೇಳಿದರೆ ಈಗ ನಾನು ಕೇಳೋ ಸ್ಥಿತಿಯಲ್ಲಿಲ್ಲ. ನನ್ನ ಗೆಳೆಯ ಗಂಗು ನಿನಗೋಸ್ಕರ ಕಾಯ್ತಿರಬಹುದು. ಅವನನ್ನು ಕಾಯಿಸಬೇಡ, ನೀನಿನ್ನು ಬೇಗ ಹೋಗು. ಸಿಂಧು ಹೋದ್ಲು, ನನ್ನ ಪ್ರೀತಿಯ ಸಿಂಧು ಹೋದ್ಲು. ಆ ದೇವತೆ ಹೋದ್ಲಂತೆ, ಜೊತೆಯಲ್ಲಿದ್ದಾಳಲ್ಲ ಈ ನನ್ನ ನೋಡೆ, ನೀನೇ ನನ್ನ ಸರ್ವಸ್ವ. ನೀನೊಬ್ಬಳು ನನ್ನ ಜೊತೆಗಿದ್ರೆ ಈ ಲೋಕನೇ ಜಯಿಸಬಲ್ಲೆ. ನೀನು ನನ್ನ ಆದಷ್ಟು ಬೇಗ ಸಾಯ್ತೀನಿ ಅಂತ ತಿಳ್ಕೊಂಡಿದ್ದೀಯಾ? ಇಲ್ಲ ಇಲ್ಲ, ನಾನಿನ್ನು ಬಹಳ ದಿನ ಬದುಕಿರ್ತೀನಿ. ನನ್ನ ಪ್ರೀತಿ ಪ್ರೇಮ ಕಿತ್ಕೊಂಡಿರೋ ಆ ಸೂರ್ಯ ವಿಕ್ಕಿ ಇಬ್ಬರ ಸಾವನ್ನ ನೋಡೋ ತನಕ ನನ್ನ ತಲೆ ಮೇಲೆ ಗುಂಡೆ ಹಾಕಿರೋ.
ಏನಾಯ್ತು ಈ ನಿನ್ನ ಸ್ಥಿತಿ? ತೂಗು ಮಂಚದ ಮೇಲೆ ತೇಲಾಡಬೇಕಿದ್ದ ನೀನು ರಸ್ತೆ ಬದಿಯ ಫುಟ್ಪಾತ್ ನಲ್ಲಿ ಮಲಗಿ ನಿದ್ರಿಸುವಂತಾಯ್ತಲ್ಲ. ಇಷ್ಟಕ್ಕೆಲ್ಲ ನಾನೇ ಕಾರಣ. ಒಂದೊಂದು ದಿನ ನಾವು ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಗ ಯಾವುದೋ ತಿರುಗೋಕಿ ಹೆಣ್ಣಿನ ಒಂದು ಮಾನಭಂಗ ಮಾಡಿದನೆಂಬ ಒಂದೇ ಒಂದು ಸಣ್ಣ ತಪ್ಪಿಗೆ ನೀನು ನಿನ್ನ ಅನುಯಾಯಿಗಳು ಸೇರಿಕೊಂಡು ಕಾಲೇಜು ಸಭಾಂಗಣದ ಮೇಲೆ ನನ್ನ ಆರ್ಯ ನಗ್ನ ವ್ಯವಸ್ಥೆಯಲ್ಲಿ ನಿಲ್ಲಿಸಿ ತೇಜೋವಧೆ ಮಾಡಿದೆಯಲ್ಲ, ಅದನ್ನು ನೀನು ಮರೆತಿರಬಹುದು, ಆದರೆ ನಾನು ಮರೆತಿಲ್ಲ. ಹೇ ಫ್ರೆಂಡ್, ಈ ಬ್ರೋಕರ್ ಒಲಿದರೆ ಫ್ಲವರ್, ಮುರಿದರೆ ಕಿಲ್ಲರ್, ಮತ್ತಿಗೇಡಿ ಮರಳೆ ನೀನಿನ್ನ ಅನುಭವಿಸಿರುವುದು ಕೇವಲ ಅಜಗಾತ್ರ ಮಾತ್ರ.